ಪ್ರೀತಿ. ತಂದೆಗೆ ತಾಯಿಯ ಪ್ರೀತಿ, ತಾಯಿಗೆ ಮಕ್ಕಳ ಪ್ರೀತಿ, ಅಕ್ಕನಿಗೆ ತಂಗಿಯ ಪ್ರೀತಿ, ತಂಗಿಗೆ ಅಣ್ಣನ ಪ್ರೀತಿ, ಅಣ್ಣನಿಗೆ ತಮ್ಮನ ಪ್ರೀತಿ, ಗುರು ಹಿರಿಯರಲ್ಲೊಂದು ಪ್ರೀತಿ, ಸ್ನೇಹಿತರಲ್ಲೊಂದು ಪ್ರೀತಿ, ಪ್ರೇಮಿಗಳಲ್ಲೊಂದು ಪ್ರೀತಿ. ಪ್ರೀತಿಯಲ್ಲೇನಿದೆ? ಪ್ರೀತಿಯಲ್ಲಿ ಪ್ರೀತಿ ಇದೆ. ಪ್ರೀತಿಗೊಂದು ಪ್ರೀತಿ ಇದೆ. ಪ್ರೀತಿ ಎಂದರೆ ನಂಬಿಕೆ. ಪ್ರೀತಿ ಎಂದರೆ ನಂಬಿಕೆಯಿಂದ ಕೆತ್ತಿ ಭಾವನೆಗಳ ಬಣ್ಣಗಳ ಚಿಮುಕಿಸುತ್ತ ಅಂದದ ಅರಿವಿನ ಆಕಾರ ಕೊಟ್ಟು ಸಂಬಂಧಗಳ ಸೌಂದರ್ಯ ನೀಡಲು ಪ್ರಪಂಚದಿ ರೂಪುಗೊಂಡು ಜೀವನದ ಗುಡಿಯಲ್ಲಿ ಕೂತು ಮನಸ್ಸುಗಳ ಪೂಜೆಗೆ ಪಾತ್ರವಾಗುವ ಅದ್ಭುತ ಅತ್ಯದ್ಭುತ ಪ್ರತಿಮೆಯೇ ಪ್ರೀತಿ. ಮನಸ್ಸುಗಳ ಪೂಜೆಗೆ ಪಾತ್ರವಾಗುವ ಅದ್ಭುತ ಅತ್ಯದ್ಭುತ ಪ್ರತಿಮೆಯೇ ಪ್ರೀತಿ. ಆ ಪ್ರೀತಿಯನ್ನು ಪ್ರೀತಿಸಿ, ಆ ಪ್ರೀತಿಯನ್ನು ಗೌರವಿಸಿ, ಆ ಪ್ರೀತಿಯನ್ನು ಪೂಜಿಸಿ. ಪ್ರೀತಿಯನ್ನು